ಈ ವಾರದ ಮಾತಿನ ಮಳೆಯಲ್ಲಿ ಗೌರಮ್ಮ ಆಂಟಿಯವರ ಕತೆ ಕೇಳೋಣ. ಗೌರಮ್ಮ ಆಂಟಿ, ನೀವು ಸೃಷ್ಟಿನಲ್ಲಿ ಎಷ್ಟಿಂದ ಕೆಲಸ ಮಾಡ್ತಾ ಇದ್ದೀರಾ? ಅತಿಥಿನಲ್ಲಿ ಮಾಡ್ತಾ ಮಾಡ್ತಾ ಸೃಷ್ಟಿ ಓಪನ್ ಮಾಡಿದರು ಜಿ ಎನ್ ಮೇಡಮ್ಮು, ಎಮ್ ಡಿ ಇವರು ಗೀತಾನಾರಾಯಣನು, ಅವರು ಸುಮಾರು 35 ವರ್ಷ ನಾನು ಮಾಡಿದ್ದೇನೆ. 35 ವರ್ಷ ಅತಿಥಿನಲ್ಲಿ ಮಾಡಿಕೊಂಡು ಸೃಷ್ಟಿಗೆ ಅದರಲ್ಲೇ ಇತ್ತು, ಅದರಲ್ಲೇ ನಾವು ಮಾಡ್ತಾಯಿದ್ರಿ. ಆಲ್ರೆಡಿ ಇವಾಗ 2 ವರ್ಷ ಆಯಿತು ನಾವು ಪೂರ್ತಿ ಈ ಕಡೆ ಇದಾಗಿ. ನಿಮ್ಗೆ ಎಷ್ಟು ವಯಸ್ಸಿತ್ತು ಆವಾಗ ನಿಮ್ಮ ಮೊದಲು ಸೇರಿಕೊಂಡಿದ್ದಾಗ? ನನಗೆ ವಯಸ್ಸು, ನಮ್ಮ ಮಗನಿಗೆ ಬಂದು ನನಗೆ ವಯಸ್ಸು ಆವಾಗ 27 ಇತ್ತು. 27 ನಾನು ಕೊಟ್ಟಿದ್ದೀನಿ, ಪೂರ್ತಿ ಡೇಟು ನನಗೆ ಗೊತ್ತಿಲ್ಲ, 27 ಇರ್ಬೋದು ಅಂತ. ಆ ಟೈಮ್ನಲ್ಲಿ ಈ ಥರ ಎಲ್ಲ ಏನು ಇರಲಿಲ್ವಲ್ಲ, ಅಪ್ಲಿಕೇಶನ್ ಅಂತೆ ಅದು ಇದು ಏನು ಇರಲಿಲ್ಲ. ಕನ್ಸೆಷನ್ನಲ್ಲಿ ಅವರು ಸ್ಕೂಲ್ ಓಪನ್ ಮಾಡಿದಾಗ ಮಾಲ್ಯ ಅತಿಥಿ ಕನ್ಸೆಷನ್ ಮಾಡಿ ಅವರು ಬಿಲ್ಡಿಂಗ್ ಕಟ್ಟೋವಾಗ ನಮ್ಮ ಯಜಮಾನ್ರಿಗೆ ಊಟ ತೊಗೊಂಡು ಹೋಗ್ತಾಯಿದ್ದೆ. ಅಲ್ಲಿ ಊಟ ತೊಗೊಂಡು ಹೋಗ್ತಾಯಿದ್ರೆ ಇವರು ಜಿ ಎನ್ ಮೇಡಮ್ಮು ವಾರಿಯರ್ ಮೇಡಮ್ಮು ಇಬ್ಬರು ಬಂದರೆ ಅವ್ರನ್ನ ನೋಡ್ತಾ ಇದ್ದೆ ತುಂಬ. ನಾನು ಊಟ ತೊಗೊಂಡು ಹೋದ್ರೆ ಅದು ಪಕ್ಕದಲ್ಲೇ ಇತ್ತು ನಮ್ಮ ಮನೆ, ಪಕ್ಕದಲ್ಲೇ ಅಂದರೆ ಚಿಕ್ಕದಾಗಿ ಮನೆ, ಇವಾಗ ಹಿಂಗೆ ಆ ಥರ ಇತ್ತು. ಆವಾಗ ಹೋಗೋವಾಗ ಊಟ ತೊಗೊಂಡು ಹೋದರೆ ನಾನು ಅಲ್ಲೇ ಇದ್ಬಿಡ್ತಾಯಿದ್ದೆ. ಹಾಫ್ ಡೇ ದಿವಸ ನಮ್ಮ ಯಜಮಾನ್ರ ಜೊತೆಯಲ್ಲೇ ನಾನು ಸಾಯಂಕಾಲ ಬರ್ತಾಯಿದ್ರೆ. ಆವಾಗ ಒಂದು ಲೇಡಿ ಬೇಕು ಅಂತಂದ್ಬಿಟ್ಟು ಅವರು ವಾರಿಯರ್ ಮೇಡಮ್ಮು ಜಿ ಎನ್ ಮೇಡಮ್ಮು ಇಬ್ಬರು ಮಾತಾಡಿಕೊಂಡು ನನಗೆ ಕೇಳಿದ್ರು, ಏನಮ್ಮ ಇಲ್ಲಿ ಕೆಲಸಕ್ಕೆ ಬರ್ತೀಯಾ ನೀನು ಅಂತ. ಕೆಲಸ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ ಅವಕ್ಕ, ನಾನು ಇಲ್ಲಿ ಮಾಡಿಲ್ಲ ಕೆಲಸ. ಕೇಳಿದಾಗ ನಾನೇನು ಹೇಳಿದೆ, ನನಗೆ ಕನ್ನಡ ಅಷ್ಟೊಂದು ಬರ್ತಾ ಇರಲಿಲ್ಲ, ತೆಲುಗು ಮಾತಾಡ್ತಾ ಇದ್ರೆ ಅಷ್ಟೊಂದು ಕನ್ನಡ ಬರ್ತಾ ಇಲ್ಲ. ಅವ್ರು ನೋಡಿದ್ರೆ ನನಗೆ ತುಂಬ ಭಯ ಇತ್ತು, ತುಂಬ ಕೋತಿ ಥರ ಅವ್ರನ್ನೇ ನೋಡ್ತಾ ಇದ್ದೆ ನಾನು. ನಿಮಗೆ ಅವ್ರು ನೋಡಿದಾಗ ಏನು ಅನಿಸ್ತು? ನೋಡಿದಾಗ ನಮ್ಮ ಊರ ಕಡೆ ಎಲ್ಲ ಅಂಥವ್ರು ನೋಡಿಲ್ಲ, ಈ ಥರ ಡ್ರೆಸ್ ಹಾಕಿ ಈ ಥರ ವೈಟ್ಗೆ ಇರೋರನ್ನ ನಮ್ಮೂರ ಕಡೆ ನಾವು ನೋಡಿಲ್ಲ. ಇಲ್ಲಿಗೆ ಬಂದಾಗ ಅವ್ರು ನೋಡಿದ್ರೆ ನನಗೆ ತುಂಬ ಖುಷಿ ಆಗೋದು. ಅವರು ವೈಟ್ಗಿರೋರು ಫಾರಿನ್ನವರಲ್ವ ವಾರಿಯರ್ ಮೇಡಮ್ಮು, ಅವ್ರನ್ನ ಗೀತಾ ನಾರಾಯಣ್ ಮೇಡಮ್ಮು ಬಿಲ್ಡಿಂಗ್ ಎಲ್ಲ ಚೆಕ್ ಮಾಡೋಕ್ಕೆ ಬರ್ತಾಯಿದ್ರು, ಬಿಲ್ಡಿಂಗ್ ಕಟ್ತಾಯಿದ್ರು ಕನ್ಸ್ಟ್ರಕ್ಷನ್ ನಡೆಯೋವಾಗ ನೋಡೋಕ್ಕೆ ಬಂದರೆ ಅವ್ರನ್ನ ನಾನು ನೋಡ್ತಾಯಿದ್ದೆ ಚೆನ್ನಾಗಿ. ಅವರೇನೋ ನಂಗೆ ಮಕ ಎತ್ತಿ ನೋಡಿದ್ರೆ ನಾನು ತಲೆ ಬಗ್ಸ್ಕೊಂಡ್ಬಿಡ್ತಾ ಇದ್ದೆ. ನನಗೆ ಎಷ್ಟೋ ಜನ ಹೇಳಿದ್ರು ಅವ್ರು ನೋಡಬೇಡ, ಅವ್ರು ನೋಡಿದ್ರೆ ಏನು ಅನ್ಕೊತಾರೆ ಆ ಥರ ಎಲ್ಲ ನೋಡಬೇಡ ಅಂತ ಎಷ್ಟು ಹೇಳಿದ್ರೂ ನಾನು ಕೇಳಲಿಲ್ಲ, ನೋಡೋದೇ ನೋಡೋದು, ಅವ್ರು ಮುರುಗಾಗೋ ಗಂಟ ನೋಡ್ತಾ ಇದ್ದೆ. ಒಂದು ದಿವಸ ಏನಾಯಿತು, ಬಿಲ್ಡಿಂಗ್ ಎಲ್ಲ ಮುಗೀತು, ಆಮೇಲೆ ಬಂದು ಅವರು ಕನ್ಸೆಷನ್ಗೆ ನಾನು ಬರ್ತೀನಿ ಕೆಲಸಕ್ಕೆ. ಅಲ್ಲಿ ನಮಗೆ ತುಂಬ ಕಷ್ಟ ಇತ್ತು ಅವಾಗ ನಡೆಯೋದು. ನಮ್ಮ ಯಜಮಾನ್ರು ರೈಟ್ರ್ ಕೆಲಸ ಮಾಡ್ತಾಯಿದ್ರು, ಸಿಮೆಂಟು ಇಟ್ಕೆ ಎಲ್ಲ ಬರ್ಕೊತಾಯಿದ್ರು. ಆವಾಗ ನಾನು ಊಟ ತೊಗೊಂಡು ಹೋದಾಗ ನಾನು ಬರ್ತೀನಿ ಇಲ್ಲಿ ಕೆಲಸಕ್ಕೆ ಅಂತಂದು ಆ ಕನ್ಸ್ಟ್ರಕ್ಷನ್ನಲ್ಲಿ ನಾನು ಕೆಲಸ ಮಾಡಿದೆ. ಬಿಲ್ಡಿಂಗ್ ಕಟ್ಟೋವಾಗ ಅತಿಥಿ ಕಟ್ಟೋವಾಗ ನಾನು ಅಲ್ಲಿ ಕೆಲಸ ಮಾಡಿದೆ ಒಂದು ಸ್ವಲ್ಪ ದಿವಸ. ಸ್ವಲ್ಪ ದಿವಸ ಏನು, ಆ ಬಿಲ್ಡಿಂಗ್ ಫಿನಿಶ್ ಆಗೋ ಗಂಟ ಮಾಡಿದೆ. ಆಮೇಲೆ ಜಿ ಎನ್ ಅವರು ಬಿಲ್ಡಿಂಗ್ ಫಿನಿಶ್ ಆಯಿತು, ಒಂದು ದಿವಸ ಬಂದು ಜಿ ಎನ್ ಅವರು ವಾರಿಯರ್ ಮೇಡಮ್ ಬಂದು ಬಿಲ್ಡಿಂಗ್ ನೋಡ್ಕೊಂಡು ವಾಪಸ್ ಹೋಗೋವಾಗ ನನ್ನ ಬಂದು ಏನಮ್ಮ ಇಲ್ಲಿ ಕೆಲಸಕ್ಕೆ ಬರ್ತೀಯಾ ಅಂತಂದರು. ಏನು ಕೆಲಸ ನಂಗೆ ಗೊತ್ತಿಲ್ಲ, ಏನು ಕೆಲಸ ಗೊತ್ತಿಲ್ಲ, ನನಗೆ ಭಯಕ್ಕೆ ಹ್ಞೂ ಅಂದ್ಬಿಟ್ಟೆ, ಏನೋ ಭಯಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟೋ ಏನೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಹ್ಞೂ ಅಂದ್ಬಿಟ್ಟೆ. ಹಂಗಂದಾಗ ಸರಿ ನಿನ್ನ ಹೆಸರೇನು ಅಂದರು, ಗೌರಮ್ಮ ಅಂದೆ. ಸರಿ ಇಲ್ಲೇ ಇರು ನೀನು, ನಾನು ಒಂದು 10 ನಿಮಿಷ ಅಮ್ಮನ ಕೇಳಿಬಿಟ್ಟು ಬಂದು ನಾನು ಕರಿತೀನಿ, ನೀನು ಇಲ್ಲೇ ಇರು ಅಂದರು. ಸರಿ ಅಂತಂದೆ. ಸೊ ಅಂದ್ಬಿಟ್ಟು ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ಮತ್ತು ಒಂದು 10 ನಿಮಿಷ ಬಿಟ್ಟು ಬಂದು ಜಿ ಎನ್ ಮೇಡಮ್ಮು ಕರೆದ್ರು ನನ್ನ, ಬಾ ಅಮ್ಮ ಗೌರಮ್ಮ ಬಾ ಇಲ್ಲಿ ಅಂತ. ಆವಾಗ ನನಗೆ ಭಯ ತುಂಬ, ತುಂಬ ಅವ್ನು ಕಂಡ್ರೆ ತುಂಬ ಹೆದರಿಕೆ, ತುಂಬ ಭಯ. ಆಮೇಲೆ ನಾನೇನು ಮಾಡಿದೆ, ಹೋದೆ. ಹೋಗ್ಬಿಟ್ಟು ಅವ ಅಣ್ಣ ಕನ್ಸೆಷನ್ ತೊಗೊಂಡಿದ್ರಲ್ಲ ಅವಣ್ಣು ಕರೆದೆ, ಇಲ್ಲಮ್ಮ ನೀನು ಹೋಗು ನಾವೆಲ್ಲ ಬರಬಾರ್ದು ಅಂದರೆ, ಇಲ್ಲಣ್ಣ ಅವ್ನು ಕಂಡ್ರೆ ಭಯ ಆಗುತ್ತೆ ನನಗೆ, ನೀನು ಬಾ ಬಾ ಅಂತ ಕರ್ಕೊಂಡು ಹೋದೆ. ಅವ್ರು ಬಂದು ಬಾಕ್ಲಲ್ಲಿ ನಿಂತ್ಕೊಂಡ್ರು, ನಾನು ಹೋದೆ. ಅವ್ರು ಹಿಂಗೆ ಕೂತ್ಕೊಂಡು ಕೇಳಿದ್ರು, ಅವಣ್ಣ ಹೇಳಿದ್ರು ಅವ್ರು ಏನು ಹೇಳ್ತಾರೋ ಸುಮ್ಮನೆ ಹ್ಞೂ ಅಂತನು, ಏನು ಮಾತಾಡೋಕ್ಕೆ ಹೋಗ್ಬೇಡ ಅಂತಂದರು. ಸರಿ ಅಣ್ಣ ಆಯಿತು ಅಂತ ಹೇಳಿದೆ. ಹೋದೆ, ಅವ್ರು ಏನು ಹೇಳಿದ್ರಮ್ಮ ನಂಗೆ ಗೊತ್ತಿಲ್ಲ, ಹೇಳ್ತಾನೆ ಅವರೇ, ನಾನು ಸುಮ್ಮನೆ ತಲೆ ಹ್ಞೂ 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 ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಇದೇ ಸೆಕೆ ನೀರು ಸುರಿದೋಗಿ ನೋಡಿ, ಇವಾಗ ಸುರಿತೈತೆ ಆ ಥರ ಸುರಿದೋಯ್ತು ನನಗೆ ಆವಾಗೂನು. ಆಮೇಲೆ ಸರಿ ಅಂದ್ಬಿಟ್ಟು ಮಾನೆ ದಿವಸನೇ ನೀನು ಇವತ್ತು ಬರ್ತೀಯಾ ಇಲ್ಲ ನಾಳೆ ಬರ್ತೀಯಾ ಡ್ಯೂಟಿಗೆ ಅಂದರು. ಅಂದಾಗ ನಾನೇನಂದೆ, ಇವಾಗೆ ಬರ್ತೀನಿ ಅಂದ್ಬಿಟ್ಟೆ.
ಇವಾಗೆ ಬರ್ತೀನಿ ಅಂದರೆ ಆ ಅಣ್ಣ ಇದ್ಕೊಂಡು ಇವತ್ತು ಮಂಗಳವಾರ ಏನಕ್ಕೆ ಬಿಡಮ್ಮ, ನಾಳೆಯಿಂದ ಬರ್ತಾರೆ ಬುಧವಾರ ಅಂತಂದರು. ಸರಿ ಅಂದ್ಬಿಟ್ಟು ಆವತ್ತೇ ಇನ್ನು ಆಫ್ಡೆ ಆಗೋಗಿತ್ತಲ್ಲ, ಬೇಡ ಅಂತ ಮಾನ್ಯ ದಿವಸ ಹೋದೆ. ಹೋದ್ಮೇಲೆ ಆವಕ್ಕ ಒಂದು 50 ಜನ ಮಕ್ಕಳಿದ್ರೇನು ಅದಿತಿ ಇದರಲ್ಲಿ ಒಂದು 50 ಜನ 40 ಜನ ಇದ್ದರು. ನಾನು ಅಷ್ಟು ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅಷ್ಟಿರ್ಬೋದೇನೋ, ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲ್ ಮಕ್ಕಳು. ಆಮೇಲೆ ಆ ಒಂದು 10 ವರ್ಷ ಆದ್ಮೇಲೆ ಆಯಿತು. ಆಮೇಲೆ ಇಲ್ಲಿ ಬಿಲ್ಡಿಂಗ್ ಜಾಗ ತೊಗೊಂಡು ಇಲ್ಲಿ ಕಟ್ಟಿದ್ರು ಸ್ವಂತ, ಅಲ್ಲಿ ಬಾಡಿಗೆಗೆ ನಡೆಸ್ತಾಯಿದ್ರು. ಇಲ್ಲಿ ಸ್ವಂತ ತೊಗೊಂಡು ಅವರಿಂದ ನಾನು ಎಷ್ಟೋ ಕಲ್ತಿದ್ದೀನಿ. ಆ ಸ್ಕೂಲ್ನಲ್ಲಿ ನಾನು ಸೇರಿದ ಮೇಲೆ ನನ್ನ ಮಕ್ಕಳಿಗೆಲ್ಲ ಒಂಥರ ಎಜುಕೇಷನ್ ಸಿಕ್ತು. ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲು, ಅವಕ್ಕಿರಲಿಲ್ಲ ನಮಗೇನು ಈ ಥರ ಎಲ್ಲ ಅರ್ಥ ಆಗಲ್ಲ. ಹಾಸ್ಟೆಲಲ್ಲಿ ಸೇರಿಸಿದ್ದೆ ನಾನು ಮಕ್ಕಳನ್ನ. ಶಾರದಾ ಆಂಟಿನ ಮೈಸೂರಲ್ಲಿ ಇದು ಹಾಸ್ಟೆಲ್ ಸೇರಿಸಿದ್ದೆ, ಮತ್ತು ಮಗನ ಮಂಗಳೂರಲ್ಲಿ ಹಾಸ್ಟೆಲ್ ಸೇರಿಸಿದ್ದೆ. ಅವನಿರಲಿಲ್ಲ, ಒಂದು 5ನೇ ಕ್ಲಾಸ್ ಓದ್ಬಿಟ್ಟು ಕನ್ನಡ ಬಂದುಬಿಟ್ಟೆ ನನ್ನ ಜೊತೆಯಲ್ಲೇ ಇದ್ಬಿಟ್ಟು. ಆ ಟೈಮ್ನಲ್ಲಿ ನೀವು ಅದಿತಿ ಮಲಯಾಳಂನಲ್ಲಿ ಕೆಲಸ ಮಾಡ್ತಾಯಿದ್ರಿ? ಅಷ್ಟೊತ್ತಿಗೆ ಮಕ್ಕಳನ್ನ ಹಾಸ್ಟೆಲಲ್ಲಿ ಸೇರಿಸಿದ್ದಷ್ಟೇ. ಆಮೇಲೆ ನಂಗೆ ಕೆಲಸ ಮಾಡಿದ್ಮೇಲೆ ಮಗ ಒಂದೆರಡು ಮೂರು ವರ್ಷ ಬಿಟ್ಟು ಬಂದುಬಿಟ್ಟ. ಅವನು ಒಂದು ಸ್ವಲ್ಪ ದಿವಸ ಅವನು ಕನ್ಸ್ಟ್ರಕ್ಷನ್ ಬೇರೆ ಕಡೆ ಮಾಡ್ದ. ಪಾಪ ಚಿಕ್ಕ ಹುಡುಗ, ಅವನಿಗೆ ಅಮ್ಮಮ್ಮ ಅಂದರೆ ಒಂದು 10 ವರ್ಷ ಇರ್ಬೋದು, ಅಷ್ಟೊತ್ತಿಗೆ 10-9 ವರ್ಷ ಇರ್ಬೋದು. ಚಿಕ್ಕ ಹುಡುಗ ಅವನು ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಹೋದ ಬೇರೆ ಕಡೆ. ಹೋಗಿ ಅದೊಂದು 6 ತಿಂಗಳು 1 ವರ್ಷ ಮಾಡಿದ್ಮೇಲೆ ಅವನು ಬೇಕ್ರಿ ಕೆಲಸಕ್ಕೆ ಹೋದ, ಬೇಕ್ರಿನಲ್ಲಿ ಕ್ಲೀನ್ ಕೆಲಸಕ್ಕೆ ಹೋದ. ಅದು ಕಲಿಬೇಕು ಅಂತ ಅವ್ನ ಮೂಡಲ್ಲಿತ್ತು. ಅವನಾಗ ಅವನೇ ಕೇಳ್ಕೊಂಡೋಗಿ ಬೇಕ್ರಿ ಕೆಲಸದಲ್ಲಿ ಕ್ಲೀನ್ ಕೆಲಸಕ್ಕೆ ಹೋದ. ಕ್ಲೀನ್ ಕೆಲಸಕ್ಕೆ ಹೋಗಿ 17 ವರ್ಷ ಒಂದೇ ಕಡೆ ಕೆಲಸ ಮಾಡ್ದ. ಅವನು ಬೇಕ್ರಿನಲ್ಲಿ ಒಂದೇ ಬೇಕ್ರಿನಲ್ಲೇ ಕೆಲಸ ಮಾಡಿ ಫುಲ್ ಕೆಲಸ ಕಲ್ತ್ಕೊಂಡ. ಓದಂತೂ ಇಲ್ಲ, ಬರೀ ಒಂದು 3ನೇ ಕ್ಲಾಸ್ ಓದಿದ್ದಾನೆ ಅಷ್ಟೇ ಕನ್ನಡ ಮೀಡಿಯಮ್ಮು ಮಂಗಳೂರಲ್ಲಿ. ಆಮೇಲೆ ಅದಾದಮೇಲೆ ಇವನು ಬೇಕ್ರಿ ಕೆಲಸ ಕಲ್ತ್ಕೊಂಡ, ಕನ್ಸ್ಟ್ರಕ್ಷನ್ನಲ್ಲಿ ಸ್ವಲ್ಪ ದಿವಸ ಮಾಡ್ದ, ಕಷ್ಟ ಇತ್ತು ತುಂಬ. ಆಮೇಲೆ ಅವನು ಬೇಕ್ರಿ ಕೆಲಸಕ್ಕೆ ಹೋದ್ಮೇಲೆ ಒಂದು ಸ್ವಲ್ಪ ದಿವಸ ಮದುವೆ ಆಗಿ 2 ಮಕ್ಕಳಾಗೋ ಗಂಟ ಅವ್ನು ಕೆಲಸ ಮಾಡಿಕೊಂಡೇ ಇದ್ದ. ಬೇಕ್ರಿನಲ್ಲಿ ಎಲ್ಲ ಕೆಲಸ ಕಲಿತ, ಎಲ್ಲ ಬ್ರೆಡ್ಡು ಬನ್ನು ಪಪ್ಸು ಎಲ್ಲ ಮಾಡೋದೆಲ್ಲ ಫುಲ್ಲು ತನ್ನ ತಲೆ ಉಪಯೋಗಿಸಿ ಕಲ್ತ್ಕೊಂಡ. ಬೇರೆ ಎಲ್ಲಿ ಟ್ರೈನಿಂಗ್ ಹೋಗಿಲ್ಲ, ಆ ಥರ ಕಲ್ತ್ಕೊಂಡು ಅಷ್ಟೊಂದು ದೊಡ್ಡ ದೊಡ್ಡದಿಲ್ಲ ಅಂದ್ರೂ ಅಯ್ಯಂಗಾರ ಬೇಕ್ರಿಯಲ್ಲಿ ಕಲ್ತಿದ್ದಾನೆ, ಎಲ್ಲ ಮಾಡ್ತಾನೆ. ಆಮೇಲೆ ಮದುವೆ ಆಯಿತು, ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಬಿಟ್ರಿ ಒಂದು 20 ವರ್ಷಕ್ಕೇ. ಆಮೇಲೆ ಮಕ್ಕಳಾಯಿತು, 2 ಮಕ್ಕಳಾದಮೇಲೆ ನಾವು ಹಿಂಗೆ ಇದ್ದರೆ ನಮ್ಮಮ್ಮ ಹೆಲ್ಪ್ನಿಂದ ನಾವು ಹೇಗೆ ಬದುಕೋದು ಅಂದ್ಬಿಟ್ಟು ಅವನು ಕೆಲಸಕ್ಕೆ ಚಿಕ್ಕದಾಗಿ ಬೇಕ್ರಿ ಮಾಡ್ದ. ಅದು ಲಾಸ್ ಆಯಿತು, 1.5 ಲಕ್ಷ ಲಾಸ್ ಆಯಿತು. ಆಮೇಲೆ ಯಲಂಕದಲ್ಲೇ ಮತ್ತೆ ಕೆಲಸಕ್ಕೆ ಹೋದ. ಅದು ಒಂದು ಸ್ವಲ್ಪ ದಿವಸ ಹೋದ, ತಿರ್ಗಿ ಅವರು ಇವರು ಹೇಳ್ಕೊಟ್ಟವ್ರೆ ಏನಂತ, ನೀನು ಹೀಗೆ ಇದ್ದರೆ ಆಗೋದಿಲ್ಲ, ಚಿಕ್ಕ ಚಿಕ್ಕದಾಗೆ ಮಾಡ್ಕೊ, ನಮಗೆಲ್ಲ ಕೊಡು ಐಟಮ್, ಅವ್ನ ಫ್ರೆಂಡ್ಸ್ ಎಲ್ಲ ಅಂಗಡಿಯಿನ್ನೋರು ನಮ್ಗೆ ಕೊಡು ಸ್ವಲ್ಪ ಕೊಟ್ಟು ಆಮೇಲೆ ಇದು ಮಾಡಿ ಅಂತ. ಇವಾಗ ಚೆನ್ನಾಗಿದ್ದಾನೆ, ಚೆನ್ನಾಗಿಟ್ಕೊಂಡಿದ್ದಾರೆ. ನಾನು ತುಂಬ ಸ್ಕೂಲ್ನಲ್ಲಿ ಆವತ್ತಿನಿಂದ 35 ವರ್ಷದಿಂದ ನಾನು ಮಾಡ್ತಾನೆ ಇದ್ದೀನಿ. ಅವರಿಂದ ನಮಗೆ ತುಂಬ ಲೈಫ್ ಸಿಕ್ಕೈತೆ, ತುಂಬ ಒಳ್ಳೆ ಜ್ಞಾನ ಬಂದಿದೆ, ಒಳ್ಳೆ ಚೆನ್ನಾಗಿದ್ದೀರಿ. ಆ ಥರ ಸೃಷ್ಟಿ ನೀವು ಸೇರ್ಕೊಂಡಿದ್ದಾಗಿಂದ ಅದಿತಿ ಆಮೇಲೆ ಸೃಷ್ಟಿ ಆಯಿತು. ಸೃಷ್ಟಿ ಇಲ್ಲ, ಅದೇ ಅದಿತಿನಲ್ಲಿ ಸೇರಿ 10 ವರ್ಷ ಆದಮೇಲೆ, 10-15 ವರ್ಷ ಆದಮೇಲೆ ಇವರು ಸೃಷ್ಟಿ ಮಾಡಿದ್ದು. ಆವಾಗ ಒಂದು 15 ಜನ ಮಕ್ಕಳು ಬಂದರು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ, ಒಂದು 15 ಜನ ಆ ಥರ ಮಕ್ಕಳು ಬಂದರು. ಆದ್ದರಿಂದ ಜಿ ಎನ್ ಮೇಡಮ್ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಅಂದರೆ ಸ್ವಲ್ಪ ದಿವಸ ಆದ್ರಿ ಆದಿತ್ಯನಲ್ಲಿ ಕೆಲಸ ಮಾಡಿರಿ, ಒಂದು ಸ್ವಲ್ಪ ದಿವಸ ಸೃಷ್ಟಿಯಲ್ಲಿ, ಅಂದರೆ ಅದು ಒಂದೇ ಬಿಲ್ಡಿಂಗ್ನಲ್ಲೇ ಇತ್ತು, ಔಟ್ ಸೈಡ್ ಈ ಥರ ಇರಲಿಲ್ಲ. ಒಂದೇ ಬಿಲ್ಡಿಂಗ್ನಲ್ಲಿ ಇರುವಾಗ ನಾವು ಆ ಕಡೆ ಸೃಷ್ಟಿನಲ್ಲಿ ಮಾಡ್ತಾಯಿದ್ರೆ ಹಂಗಂಗೆ ಒಂದೊಂದು ವರ್ಷಕ್ಕೂ ಅವರು ಇಂಪ್ರೂವ್ ಮಾಡಿದ್ರು ಕಾಲೇಜು. ಇವಾಗ ಸೃಷ್ಟಿ ಎಷ್ಟೊಂದು ಕ್ಯಾಂಪಸ್ಗಳಿದೆ, ಆಮೇಲೆ ಎಷ್ಟು ಜನ ಮಕ್ಕಳು ಬಂದಿದ್ದಾರೆ. ನೀವು ಸೇರ್ಕೊಂಡಿದ್ದಾಗ ಆಮೇಲೆ ಈಗ ಇವಾಗ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ ನಿಮಗೆ ಮಕ್ಕಳದಲ್ಲಿ? ಮಕ್ಕಳದೆಲ್ಲ ಆವಾಗಮ್ಮ ಫೋನ್ ಇರಲಿಲ್ಲ,
ಟಿ ವಿ ಇರಲಿಲ್ಲ, ಆಯಿತಾ. ಆವಾಗೆಲ್ಲ ಮಕ್ಕಳು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲ ಒಂದು ಗೌರವ ಕೊಡ್ತಾಯಿದ್ರು, ಒಂದು ಮರ್ಯಾದೆ, ಒಂದು ಗೌರವ ಕೊಡ್ತಾಯಿದ್ರು. ಇವಾಗನ ಇದರಲ್ಲಿ ಫೋನ್ಗಳು ಬಂದೈತೆ, ಎಲ್ಲ ಬಂದು ಸ್ವಲ್ಪ ಹೇಳಿದ ಮಾತೆಲ್ಲ ಕೇಳೋದಿಲ್ಲ, ಆ ಥರ ನಡೀತಾ ಇತ್ತು. ಸ್ವಲ್ಪ ಈ ಫೋನು ಆಮೇಲೆ ಗ್ಯಾಜೆಟ್ಸ್ ಎಲ್ಲ ಸ್ವಲ್ಪ ಹಾಳು ಮಾಡ್ತಾ ಇದ್ದಾವೆ ಫೋನ್ಗಳಿಂದ, ಟಿ ವಿಗಳಿಂದ ಹಾಳು ಮಾಡ್ತಾ. ಆವಾಗೆಲ್ಲ ಸ್ಟೋರಿ ಫಿಲಮ್ಗಳು ತೆಗಿತಾ ಇದ್ರು, ಇವಾಗೆಲ್ಲ ಬೇರೆ ಬೇರೆ ಥರ ಏನೇನೋ ಬಿಟ್ಟವ್ರೆ. ಅವೆಲ್ಲ ನೋಡಿ ಒಳ್ಳೆಯದು ತಗೊಳೋದಿಲ್ಲ, ಕೆಟ್ಟದ್ದು ಬೇಗ ತಗೊತಾರೆ. ಇವಾಗ ನಮ್ಮ ಮಕ್ಕಳನ್ನೇ ನಾವು ಮಾತಾಡೋಕ್ಕಾಗಲ್ಲ, ಈಗ ನಾವು ಬೇರೆ ಮಕ್ಕಳು ನಾವು ಹೆಂಗೆ ಮಾತಾಡೋಕ್ಕಾಗುತ್ತೆ ಯೋಚನೆ ಮಾಡಿ. ಆ ಥರ ಆಗೈತೆ, ಫೋನ್ನಿಂದ ತುಂಬ ಕೆಟ್ಟೋಗ್ತಾ ಇದ್ದಾರೆ ಮಕ್ಕಳು. ಯಾಕೆ ಹೇಳು, ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ, ನಾವು ಏನನ್ನ ಹೇಳಿದರೆ ತಗೊತಾ ಇದ್ರು, ಇವಾಗ ತಗೊಳೋದಿಲ್ಲ. ಯಾಕೆ ಹೇಳು, ಫೋನ್ನಿಂದ ಟಿ ವಿಗಳಿಂದ, ನಮ್ಮ ಕಾಲದಲ್ಲಿ ಟಿ ವಿ ಫೋನು ಏನೂ ಇರಲಿಲ್ಲ. ಮಾಡಬೇಕು ಅಂದರೆ ಆನ್ಲೈನಲ್ಲಿ ಎಲ್ಲನ್ನ ಹೋಗಿ ದೂರ ಪೋಸ್ಟ್ ಆಫೀಸ್ನೆಲ್ಲೋ ಎಲ್ಲಾದ್ರೂ ದುಡ್ಡು ಕೊಟ್ಟು ನಾವು ಮಾಡಬೇಕಾಗಿತ್ತು. ಅದು ಫೋನು ಅಂದರೆ ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಇವಾಗ ಎಂಥ ಪೇಪರ್ ಆಗಿರೋದ್ರಿಂದ ಹಿಡಿದು ದೊಡ್ಡವ್ರಿಂದ ಸಣ್ಣವ್ರವರೆಗೂ ಫೋನ್ಗಳು ಬಂದುಬಿಟ್ಟೈತೆ, ಇಡೀ ಪ್ರಪಂಚನೇ ಅದ್ರ ಕಾಣಿಸ್ತಾ ಐತೆ, ಆಯಿತಾ. ನಾವೇನನ್ನ ಇದು ಒಳ್ಳೇದಿಲ್ಲ ಕೆಟ್ಟದಮ್ಮ ಅಂತ ಹೇಳಿದ್ರೆ ನಿನಗೇನು ಗೊತ್ತು, ನಮಗೆ ನಿಮಗೇನು ಗೊತ್ತಿಲ್ಲ, ನಿಮ್ಮ ಕಾಲನೇ ಬೇರೆ ನಮ್ಮ ಕಾಲನೇ ಬೇರೆ ಅಂತ ಹೇಳ್ತಾರೆ. ಅದರಿಂದ ಒಳ್ಳೆಯದು ತಗೊಳೋದಿಲ್ಲ, ಕೆಟ್ಟದ್ದು ತಗೊತಾರೆ. ನಿಮ್ಮ ಅಮ್ಮ ಫೋನೆಲ್ಲ ಸೇಮ್? ನೀವು ಚಿಕ್ಕ ವಯಸ್ಸಿನಲ್ಲಿ ಎಲ್ಲಿ ಹುಟ್ಟಿ ಬೆಳೆದಿದ್ರಿ? ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು. ಮತ್ತು ಅಪ್ಪ ಅಮ್ಮ ಇಲ್ಲ, ಅಪ್ಪ ಅಮ್ಮ ನಾನು ನೋಡೇ ಇಲ್ಲ ಅಸಲು. ಅಪ್ಪ ಅಮ್ಮ ಅಂತ ಅಮ್ಮ ಅಂತ ಕರೆದಿರೋದು ಜಿ ಎನ್ ಮೇಡಮ್ನ, ವಾರಿಯರ್ ಮೇಡಮ್ನೊಬ್ಬರೇ. ದೊಡ್ಡವರು ದೊಡ್ಡಮ್ಮ ಚಿಕ್ಕಮ್ಮ ಅಂತ ಕರಿತಾ ಇದ್ರಿ. ನಮ್ಮ ಮನಸ್ಸಿಗೆ ಯಾರಿಗನ್ನ ಹೇಳಬೇಕಾದ್ರೆ ಅಮ್ಮ ಹತ್ರ ಮಾತಾಡೋ ಅಮ್ಮ ಅಂತಲೇ ಮಾತಾಡಿದ್ದೀರಿ. ಇವರು ಜಿ ಎನ್ ಅಮ್ಮ, ಅವ್ರ ಹತ್ರ ಅವರು ನಮಗೆ ಏನು ದೇವ್ರಾಗಿ ದೇವರೇ ಕಳಿಸಿದ್ನೋ ನನಗಿಂತ ಸ್ಕೂಲ್ನಲ್ಲಿ ಕೆಲಸ ಮಾಡೋ, ಕಾಲೇಜಿಗೆ ಕೆಲಸ ಮಾಡೋದಕ್ಕೆ, ಇಲ್ಲ ಅಪ್ಪ ಅಮ್ಮ ಮಾಡಿರೋ ಪುಣ್ಯದಿಂದ ಬಂದು ನಾನು ಸೇರಿದ್ನೋ. ಮತ್ತು ನಾನು ಜನ್ಮ ಎತ್ತಿ ತಿರುಗಿ ಹುಟ್ಟಿದ್ರೆ ಇಂಥ ಇದರಲ್ಲಿ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಅಷ್ಟು ಕಷ್ಟ ಅನುಭವಿಸಿ ನಾನು ಈ ಸ್ಕೂಲ್ಗೆ ಕಾಲೇಜಿಗೆ ಸೇರಿದ ಮೇಲೆ ನನಗೆ ಜ್ಞಾನೋದಯ ಬಂದು ಒಳ್ಳೆ ಇದು ನಾನು ಕಲ್ತ್ಕೊಂಡೆ. ಕೆಟ್ಟದಂತೂ ಯಾವತ್ತೂ ಮಾಡಿಲ್ಲ. ಒಂದು ನಾವು ಓದಿಲ್ವಲ್ಲ, ಯಾರ ಹತ್ರ ಯಾಕೆ ಮಾತಾಡಬೇಕು, ಯಾರ ಹತ್ರ ಹೆಂಗಿರಬೇಕು, ಒಂದು ಗುಡ್ ಮಾರ್ನಿಂಗ್ ಹೇಳಬೇಕಾ, ಒಂದು ನಮಸ್ಕಾರ ಹೇಳಬೇಕಾ, ಅದು ಏನೂ ಗೊತ್ತಿರಲಿಲ್ಲ. ಯಾರೂ ನಮ್ಗೆ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಅಣ್ಣ, ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಈ ಥರ ಕರಿತಾಯಿದ್ರಿ. ಈ ಥರ ನಾಗರಿಕವಾಗಿ ಮಾತಾಡೋದು ಬರ್ತಾ ಇರಲಿಲ್ಲ. ನಾನು ಈ ಸ್ಕೂಲ್ಗೆ ಬಂದು ಎಷ್ಟೋ ಕಲ್ತಿದ್ದೀನಿ, ಎಷ್ಟೋ ಬುದ್ಧಿ ಬಂದೈತೆ. ನನಗೆ ಅಪ್ಪ ಆದ್ರೂ ಅಮ್ಮ ಆದ್ರೂ ಅವರೇ ನನಗೆ ಕಾರಣ. ಇಂದ ಗಂಟ ನಾನು ಜೀವನ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಸ್ಕೂಲು, ಕಾಲೇಜು, ಸೃಷ್ಟಿ ಕಾಲೇಜಿನಿಂದ ನಾನು ಜೀವನ ಮಾಡಿದ್ದೀನಿ. ನೀವು ಸೃಷ್ಟಿ ವಾತಾವರಣ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಹೇಳಿದ್ದೀರಾ ಆವಾಗಲೇ, ಅದರ ಫ್ಯಾಕಲ್ಟಿ ಬಗ್ಗೆ, ಫ್ಯಾಕಲ್ಟಿ ಮೇಷ್ಟ್ರ ಬಗ್ಗೆ, ಮಕ್ಕಳ ಬಗ್ಗೆ, ಇವಾಗ ಪ್ರೆಸೆಂಟ್, ಆವಾಗಿಂದಲ್ಲ ಇವಾಗಿನ ಕಾಲ, ನೀವು ಏನು ಅನಿಸುತ್ತೆ ನಿಮಗೆ? ಆವತ್ತು ಏನು ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರೋ, ಇವಾಗೂ ನಮಗೆ ಹುಡುಗರು ನಮಗೇನು ತೊಂದರೆ ಕೊಟ್ಟಿಲ್ಲ, ಏನೂ ಇಲ್ಲ, ಅವರೆಲ್ಲ ನಮ್ಮನ್ನೆಲ್ಲ ಚೆನ್ನಾಗೆ ಈ ಥರ ನಿಮ್ಮಂಗೆ ಪರಿಚಯ ಆಗಿರೋರೆಲ್ಲನೂ ನಮ್ಮನ್ನು ತುಂಬ, ನಮ್ಗೆ ಅವ್ರ ಹತ್ರ ಏನು ಕೆಲಸ ಇರ್ತೈತೆ. ಅಸ್ಮಿತು ನೋಡಿದಾಗ ಅವರೆಲ್ಲ ನಮಗೆಲ್ಲ ಒಂದು ಗೌರವ ಕೊಟ್ಟಿದ್ದಾರೆ. ಟೀಚರು ಅಷ್ಟೇ ಒಳ್ಳೆ ಗೌರವ ಕೊಟ್ಟಿದ್ದಾರೆ, ಒಳ್ಳೆ ಮರ್ಯಾದೆ ಕೊಟ್ಟಿದ್ದಾರೆ. ಇಲ್ಲ ಅವರು ನಮ್ಮನ್ನು ನೋಡ್ರೆ ನಾವು ಒಂದು ಗುಡ್ ಮಾರ್ನಿಂಗ್ ಹೇಳ್ತೀರಿ, ಇಲ್ಲ ಅವರೇನೋ ನಮ್ಮನ್ನು ನೋಡ್ರೆ ಒಂದು ಗುಡ್ ಮಾರ್ನಿಂಗ್ ಹೇಳ್ತಾರೆ. ತುಂಬ ತುಂಬ ಒಳ್ಳೆಯವರು, ತುಂಬ ಪ್ರೀತಿಯಿಂದ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದು ಕಷ್ಟ ಸುಖದಲ್ಲೆಲ್ಲ ಒಂದು ಸ್ವಲ್ಪ ಜನ ಎಲ್ಲ ನಮಗೆ ಒಂದು ಧೈರ್ಯ ಹೇಳಿ ಚೆನ್ನಾಗಿ ನೋಡಿದಾರಮ್ಮ ನಮಗೆಲ್ಲ. ಆಮೇಲೆ ಸೃಷ್ಟಿ ಮಕ್ಕಳು ಒಂಥರ, ಯಲಹಂಕ ಮಕ್ಕಳೆಲ್ಲ ಒಂಥರ ಬಟ್ಟೆ ಹಾಕೊಂಡ್ರೆ ಸೃಷ್ಟಿ ಮಕ್ಕಳು ಸ್ವಲ್ಪ ಡಿಫ್ರೆಂಟಾಗಿ ಬಟ್ಟೆ ಹಾಕೊತಾರೆ, ನೀವು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದು ನಾವು ಹೆಂಗೆ ಹೇಳೋಕ್ಕಾಗುತ್ತೆ, ಅದು ಅವ್ರವ್ರ ಇಷ್ಟ, ನಾವು ಹೇಳೋಕ್ಕಾಗೋದಿಲ್ಲ. ಅದು ಅವ್ರ ಮನಸ್ಸು,
ಅದು ಅವ್ರ ಇಷ್ಟ, ಅವ್ರ ಮನಸ್ಸು. ನಾವು ಈಗಿರಬೇಕು ಆಗಿರಬೇಕು ಅಂತ ಅವ್ರ ಮನಸ್ಸಲ್ಲಿ ಹೆಂಗಿರ್ತೈತೋ ಅದ ಮಾಡ್ತಾರೆ. ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ನಮಗೆ ಇಷ್ಟ ಆಗಲ್ಲ, ಈ ಕಾಲದ ಮಕ್ಕಳು ಆ ಥರ ಹಾಕ್ಕೊತಾರೆ, ಏನು ಮಾಡೋಕ್ಕಾಗುತ್ತೆ ಹೇಳಿ? ಅದಕ್ಕೆ ನಾವು ಹೇಳೋಕ್ಕಾಗಲ್ಲ. ನಾವು ಹೇಳೋಕ್ಕಾಗುತ್ತಾ, ನಿನಗೆ ಯಾಕೆ ಅಂತಾರೆ. ನಾವು ಹೇಳೋಕ್ಕೂ ಆಗಲ್ಲ. ಒಟ್ಟಿನಂಗೆ ಆ ಕಾಲದಲ್ಲಿ ಚೆನ್ನಾಗಿದ್ದರು ಮಕ್ಕಳು, ಮೈ ತುಂಬ ಬಟ್ಟೆ ಹಾಕ್ಕೊಂಡು ಮತ್ತು ಚೆನ್ನಾಗಿ ಚೂಡಿದಾರ ಈ ಥರ ಡ್ರೆಸ್ಸು ಎಲ್ಲ ಚೆನ್ನಾಗಿ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಒಂದು ಪ್ರೀತಿಯಿಂದ ಮಾತಾಡ್ತಾಯಿದ್ರು, ಒಂದು ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಮಾತಾಡ್ತಾಯಿದ್ರು. ಒಂದು ಭಯ ಭಕ್ತಿ ಇತ್ತು. ಜಿ ಎನ್ ವಾರ್ಯರವ್ರನ್ನ ಅವರೆಲ್ಲ ನೋಡಿದ್ರೆ ಅವ್ರಿಗೊಂದು ಭಯ ಭಕ್ತಿ ಇತ್ತು. ಅವರೆಲ್ಲ ಒಳ್ಳೆ ಗೌರವ, ಬೇಕಾದರೆ ಫೋಟೋ ತಂದು ತೋರಿಸ್ತೀನಿ ಅವರು ಓದಿರೋ ಮಕ್ಕಳದೆಲ್ಲ ನೋಡಿ. ಅದು ಐತೆ, ಅವರೆಲ್ಲ ನಮಗೆ ಸಣ್ಣಪ್ಪ ಅದೇನೋ ಮಾಡ್ತಾರಲ್ಲ ಅದೆಲ್ಲ ಮಾಡಿದರು. ಎಲ್ಲಿ ಆದಿತ್ಯನಲ್ಲಿ ಓದಿ ಕಾಲೇಜ್ ಓದಿ ಇವಾಗ ಅವ್ರಿಗೆ ಮಕ್ಕಳಾಗೈತೆ. ಅವರು ನಮಗೆಲ್ಲ ಒಂದು ಒಂದು ಆರು ಜನಕ್ಕೆ ಸಣ್ಣಪ್ಪ ಮಾಡಿದ್ದಾರೆ. ಅದೇ ಸಣ್ಣಪ್ಪದು ಅದೇ ಹೇಳ್ತಾರಲ್ಲಮ್ಮ, ಎಲ್ಲ ಮಕ್ಕಳು ಸೇರಿ ಒಂದು ಊಟ ಕೊಟ್ಟು ಬರ್ತ್ಡೇ ಪಾರ್ಟಿ. ಬರ್ತ್ಡೇ ಅಲ್ಲ, ಹಳೇ ಮಕ್ಕಳು ಫಸ್ಟು ಸೇರಿದ್ರಲ್ಲ ಆ ಮಕ್ಕಳು ದೊಡ್ಡವರಾಗಿ ಅವ್ರಿಗೆ ಮಕ್ಕಳಾಗಿ ಎಲ್ಲರೂ ನೀವು ಫ್ರೆಂಡ್ಸೆಲ್ಲ ಎಲ್ಲೆಲ್ಲ ಮದುವೆ ಆದ್ರೇನು ಸರಿ ಎಲ್ಲಾದರೂ ಬೇರೆ ಬೇರೆ ಕಡೆ ಎಲ್ಲ ಇದ್ದು ಎಲ್ಲ ಬಂದು ಒಂದು ಹತ್ರ ಸೇರಿ ಕಾಲೇಜಲ್ಲಿ ಮಾಡ್ತಿರಲ್ಲ ಅದು ಮಾಡಿದ್ದಾರೆ. ನಮ್ಮನ್ನು ಕರೆಸಿ ಆರು ಜನ ನಾವು ಇದ್ರಿ ಅವಾಗ, ಆರು ಜನಕ್ಕೂ ಅದು ಮಾಡಿ ಅವ್ರ ಜೊತೆ ನಮಗೆಲ್ಲ ಊಟ ಕೊಟ್ಟು ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟು ಕವರ್ನಲ್ಲಿಟ್ಟು ಮತ್ತು ಅವ್ರ ಜೊತೆಯಲ್ಲಿ ನಮ್ಗೆ ಊಟ ಕೊಟ್ಟು ಅವ್ರ ಜೊತೆಯಲ್ಲೆಲ್ಲ ಫೋಟೋಗಳು ತೆಗೆಸ್ಕೊಂಡವ್ರೆ. ನೀವು ಇದು ಫಸ್ಟೇ ಮೊನ್ನೆ ಹೇಳಿದರೆ ನಾನು ಫೋಟೋ ತೊಗೊಂಬಂದು ತೋರಿಸ್ತಾ ಇದ್ದೆ ನಾನು. ಹ್ಞೂ, ಆ ಥರ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಅತಿಥಿಯಲ್ಲಿ ಫಸ್ಟು ಸೇರಿರೋ ಮಕ್ಕಳು. ಅವ್ರಿಗಿನ್ನೂ ಇವಾಗೂ ಅವ್ರು ಬಂದರೆ ತಪ್ಕೊತಾರೆ, ನೋಡಿದ್ರೆ ಮಾತಾಡ್ತಾರೆ. ಲಾಯರ್ಗಳು ಓದಿರೋರು ಇದ್ದಾರೆ, ಮತ್ತು ಡಾಕ್ಟ್ರು ಓದಿರೋರು ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ. ಅಸ್ಮಿತ್ ಯಾವಾಗ ನಾ ಸ್ಕೂಲ್ ನೋಡಬೇಕು ಅಂತ ಬಂದಾಗ ಆ ಸ್ಕೂಲ್ನಲ್ಲಿ ಇರೋ ಗಂಟನೂ ಅವ್ರ ಕಾಲೇಜುಗಳೆಲ್ಲ ಮುಗಿಸಿ ಅವ್ರಿಗೆ ಮದುವೆ ಆಗಿ ಮಕ್ಕಳು ಆಗಿಬಿಟ್ಟೈತೆ. ಅವ್ರ ಮಕ್ಕಳು ಇವಾಗ ಓದ್ತಾ ಇದ್ದಾರೆ ಸ್ವಲ್ಪ ಜನ ಮಕ್ಕಳು. ಅದಿತಿನಲ್ಲಿ ಓದ್ತಾರೆ. ಯಾವಾಗನ್ನ ಅವ್ರ ಪೇರೆಂಟ್ಸ್ ಬರ್ತಾರಲ್ಲ ಅವಾಗೇನನ್ನ ನೋಡಿದ್ರೆ ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾರೆ. ಕೃತಿ ಇಟ್ಕೊಂಡು ಎಲ್ಲ ತುಂಬ ಚೆನ್ನಾಗಿ ನೋಡಿದ್ದಾರೆ. ನಮ್ಗೆ ಆ ಕಾಲದಲ್ಲೆಲ್ಲ ಚೆನ್ನಾಗಿ ನೋಡಿದ್ದಾರೆ. ಇವಾಗೇನು ಓದ್ತಾರೆ ಆಯ್ಕ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಚೆನ್ನಾಗಿ ಪರಿಚಯ ಇರೋರಾದರೆ ನಾವು ಲಾಸ್ಟು ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಇಲ್ಲ ಅಂದರೆ ಹಂಗೆ ಹೋಗ್ತಾ ಇದ್ದಾರೆ. ಇವಾಗ ಈ ಕೊರೋನಾ ಬಂದು ಎಲ್ಲ ಚಳಿ ಬಿಲ್ಲಿ ಆಗೋಯ್ತು. ನೀವು ಕೊರೋನಾ ಅಂತ ಹೇಳಿದ್ರಿ, ಈ ಲಾಕ್ಡೌನ್ ಟೈಮ್ನಲ್ಲಿ ಜನಕ್ಕೆ ಜಾಬ್ಸ್ ಹೋಯ್ತು, ಆಮೇಲೆ ತುಂಬ ಒತ್ತಡಗಳಾಗಿತ್ತು. ನೀವು ಆವಾಗ ಹೇಗೆ ಗಟ್ಟಿಯಾಗಿದ್ರಿ, ಹೇಗೆ ನಿಭಾಯಿಸಿದ್ರಿ ಆ ಟೈಮ್ನಲ್ಲಿ? ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿಲ್ಲ. ಪ್ರಪಂಚದಲ್ಲಿ ಎಷ್ಟು ಜನ ಎಷ್ಟು ಬಾಧೆ ಪಟ್ಟರು ಅದು ತಿಳ್ಕೊಂಡು ತುಂಬ ನೋವಾಯಿತು ನಮಗೆ. ನಮ್ಮನೆ ಬಗ್ಗೆ ನಾವು ಯೋಚನೆ ಮಾಡಿಲ್ಲ. ಮತ್ತು ನಮ್ಮ ಮನೆ ಬಾಡಿಗೆ ಸ್ವಲ್ಪ ಬಾಡಿಗೆ ಎಲ್ಲನೂ ಕಡಿಮೆ ಮಾಡಿಬಿಟ್ರಿ. ಬೇರೆಯವ್ರಿಗೆ ಎಲ್ಲಿಗಾದ್ರೂ ಏನಾದ್ರೂ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅದು ಹೆಲ್ಪ್ ಮಾಡೋಕ್ಕೋದ್ರೆ ಎಲ್ಲಿ ಹೋಗಿ ಎಲ್ಲಿ ಹೋಗುತ್ತೋ, ನಾವು ಹೋಗಿ ಹಂಚೋಕ್ಕಾಗಲ್ಲ. ಅಷ್ಟೊಂದು ಹಂಚೋ ಶಕ್ತಿ ನಮಗಿಲ್ಲ. ಏನೋ ನಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ಸಹಾಯ ಮಾಡೋಣ ಅನ್ನೋ ಬದಲು ನಮ್ಮ ಸೊಸೆ ಇದ್ಕೊಂಡು ಏನು ಹೇಳಿದ್ರು ಅಂದರೆ ಅಲ್ಲಿ ಇಲ್ಲಿ ಹೋಗಿ ಮಾಡೋ ಬದಲು ನಾವು ಒಂದು ಸ್ವಲ್ಪ ಬಾಡಿಗೆ ಬಿಟ್ಬಿಡೋಣ, ಇದು ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಾಡಿಗೆ ಬರೋದು ಅದು ಬಿಡೋಣ ಅಂತ. ಮತ್ತು ಈ ನಾಯಿಗಳಿಗೆಲ್ಲ ಸ್ವಲ್ಪ ರೇಷನ್ ಅಕ್ಕಿ ಎಲ್ಲ ತಗೊಂಡು ಅನ್ನ ಮಾಡಿ ಒಂದು ಸುಮಾರು ಒಂದೆರಡು ಕೆ ಜಿ ಮೂರು ಕೆ ಜಿ ಅಷ್ಟು ಅಕ್ಕಿ ಮಾಡೋದು, ಒಂದೆರಡು ಲೀಟ್ರ್ ಮೂರು ಲೀಟ್ರ್ ಹಾಲು ತರೋದು, ಅದರಲ್ಲಿ ಮಿಕ್ಸ್ ಮಾಡೋದು, ತೊಗೊಂಡೋಗಿ ನಾಯಿಗಳಿಗೆ ಊಟ ಹಾಕ್ಬಿಟ್ಟು ಬರೋದು. ಆ ಊಟ ಇಲ್ಲದ್ರೆ ಎಷ್ಟು ಅಲಿತಾ ಇತ್ತು ಅಲ್ಲ. ಆ ಟೈಮ್ನಲ್ಲೇ ಫುಲ್ಲು ಲಾಕ್ಡೌನ್ ಆಗ್ತಲ್ಲ ಫಸ್ಟ್ ಟೈಮು, ಆ ಟೈಮು ತಗೊಂಡೋಗಿ ಅವಾಗೆಲ್ಲ ಊಟ ಹಾಕ್ಬಿಟ್ಟು ಬರ್ತಾಯಿದ್ರಿ. ಆ ಟೈಮ್ನಲ್ಲಿ ಯಾರಿಗೂ ಹಿಂಗೆ ಕೊಡೋಂಗಿಲ್ಲ, ತೊಗೊಳಂಗಿಲ್ಲ, ಆ ಥರ ಆಗೋಗಿತ್ತಲ್ಲ ಫಸ್ಟ್ ಟೈಮ್ ಬಂದಾಗ. ಆವಾಗ ನಾವು ಇನ್ನೇನು ಮಾಡೋಕ್ಕಾಗುತ್ತೆ, ಇವನು ನಮ್ಮ ಕೈಲಾದಷ್ಟು ಮೂಕ ಪ್ರಾಣಿಗೆ ಒಂದು ಸ್ವಲ್ಪ ಊಟ ಕೊಟ್ಟರೆ, ಮತ್ತು ಮನೆ ಸ್ವಲ್ಪ ಇರೋರಿಗೆ ಅವ್ರಿಗೆಲ್ಲನೂ ಸ್ವಲ್ಪ ಕಡಿಮೆ ಮಾಡಿದ್ರಿ. ಅಷ್ಟು ಬಿಟ್ಟರೆ ತಿರುಗಿ ಅದು ಆವಾಗ ಮಾಡಿರೋದು ಇವಾಗೂ ನಾವು ಜಾಸ್ತಿ ಮಾಡಿಲ್ಲ. ಒಂದು ಮೂರು ಮನೆ ನಾವು ಕೊಟ್ಟಿದ್ದೀರಿ ನಾವು ಇದ್ದುಕೊಂಡು, ಆ ಮೂರು ಮನೆಗೂ ನಾವು ಅಷ್ಟು ಸಹಾಯ ಮಾಡಿದ್ದೀರಿ. ಇನ್ನು ಬೇರೆಯವರಿಗೆ ಏನು ಕೊಡೋಕ್ಕಾಗಿಲ್ಲ. ಆ ಥರ ಇದು ಬೇಕ್ರಿ ಮಾಡಿದ್ರಿ, ಬೇಕ್ರಿನಲ್ಲಿ ಸ್ವಲ್ಪ ಬೆಳಗಿನ ಜಾವ ಅಷ್ಟೊತ್ತಿಗೆ ಹೋಗಿ ಮಾಡಿ ಅದೇ ರೇಟಿಗೆ ಮಾಡಿದ್ದೀರಿ, ಜಾಸ್ತಿ ಮಾರಿಲ್ಲ. ಅವಾಗ ಬೇಕಾದರೆ ಜಾಸ್ತಿ ದುಡ್ಡು ಮಾಡ್ಬೋದಾಗಿತ್ತು, ಆ ಟೈಮ್ನ ನಾವು ಮಾಡಿಲ್ಲ.
ಎಲ್ಲ ಕಡೆಯೂ ಬಂದಾಗಿತ್ತಲ್ಲ ಆ ಟೈಮ್ನಲ್ಲಿ ನಾವಿರೋ ಜಾಗದಲ್ಲಿ ಸ್ವಲ್ಪ ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಒಂದು ಸ್ವಲ್ಪ ತುಬ್ಬಿ ಬಾಗಿಲು ತೆಗಿಬೋದು ಅಂತ ಹೇಳಿದ್ರಲ್ಲ ಆ ಟೈಮ್ನಲ್ಲಿ ನಾವು ಎಷ್ಟು ರೇಟ್ ಆಯಿತೋ ಅಷ್ಟು ರೇಟಿಂದನೇ ನಾವು ಸೇಲ್ ಮಾಡಿ ವ್ಯಾಪಾರ ಮಾಡಿದ್ರಿ. ಒಳ್ಳೆ ಹೆಚ್ಚಿಗೆ ನಾವು ಲಾಭ ತೊಗೊಂಬೋದಾಗಿತ್ತು. ಆವಾಗ ಬೇಡ, ಎಲ್ಲರೂ ದುಡ್ಡು ಇಲ್ದಿರಾ ಅಲೀತಾ ಇದ್ದಾರೆ, ಊಟ ಇಲ್ದಿರಾ ಅಲೀತಾ ಇದ್ದಾರೆ, ಆ ಕಷ್ಟ ನಮ್ಗೆ ಯಾಕೆ ಬಂತು, ಬೇಡ ನಮ್ಮ ಮಗ ಆ ಥರ ಮಾಡಿ ನಾವು ಎಷ್ಟು ರೇಟ್ಗೆ ಇಟ್ಟಿದ್ದೀರೋ ಅದೇ ರೇಟ್ನಿಂದನೇ ನಾವು ದುಡ್ಡು ತಗೊಂಡ್ರಿ. ಒಳ್ಳೆ ವ್ಯಾಪಾರ ಆಯಿತು ಆ ಟೈಮ್ನಲ್ಲಿ. ಅಷ್ಟು ಒಳ್ಳೆ ವ್ಯಾಪಾರ ಆಯಿತು, ಅಷ್ಟೇ ನಾಲ್ಕಷ್ಟು ಹಾಸ್ಪಿಟ್ಲಿಗೆ ಕೊಟ್ರಿ. ನಮ್ಮ ಮಗನ ಮೈಗೆ ಹುಷಾರಿಲ್ದ್ರೆ ಆಗೋಯ್ತು, ನಿಮ್ಮನೇ ಆಗಿಬಿಟ್ಟು ಡೆಂಗೂ ಎರಡು ಅಟ್ಯಾಕ್ ಆಗೈತೆ. ಆ ಟೈಮ್ನಲ್ಲಿ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೇನು ಯಾರೂ ತಗೊತಾ ಇಲ್ಲ, ಅವಾಗೆಲ್ಲ ಒಳಗಡೆ ಯಾರನ್ನೂ ಸೇರಿಸ್ತಾ ಇರಲಿಲ್ವಲ್ಲ. ಆವಾಗ ಏನು ಮಾಡೋದು ಅಂತಂದ್ಬಿಟ್ಟು ಅವನು ಒಂದೊಂದು ದಿವಸಕ್ಕೂ ವೀಕ್ ಆಗಿಬಿಟ್ಟ. ಮತ್ತು ನಮಗೆ ಈ ಕೊರೋನಾ ಎಲ್ಲಿ ಅಟ್ಯಾಕ್ ಆಗೋಯ್ತು ಅಂತ ಭಯ ಆಗೋಯ್ತು. ನಾವು ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ಅಂದ್ರೂ ಆ ಥರ ಆಯಿತು. ಏನಾಯಿತು ಅಂದರೆ ಹೋಗಿ ಹೋಗಿ ಬ್ಲೂಕೋಸ್ ಹಾಕ್ಸ್ಕೊಂಬಂದು ಮಲ್ಕೊಂಬಿಡೋನು, ಅದು ಕೋಲ್ಡ್ ಆಗೋಯ್ತು. ಕೋಲ್ಡ್ ಆಗಿ ಈ ಥರ ಆಗಿಬಿಟ್ಟು ಆ ಟೈಮ್ನಲ್ಲಿ ಏನು ಸೂಪರಾಗಿ ಇವಾಗೆಲ್ಲ ಕಣ್ಣು ಆಪ್ರೇಷನ್ ತುಕ್ಕ ಚಿಕ್ಕಪಟ್ಟಿ ಡೋಸ್ಗಳು ಹಾಕ್ಬಿಟ್ಟು ಕಣ್ಣು ಕಾಣಿಸ್ತಿರಾಗೋಯ್ತು, ಅದೆಲ್ಲ ಆಪ್ರೇಷನ್ ಕವರ್ ಆಯಿತು. ಮತ್ತು ಫುಲ್ಲು ಕೂರಲೆಲ್ಲ ಉದುರೋಯ್ತು, ಫುಲ್ಲು ಎಲ್ಲ ಒಂದು ಚೂರು ಒಂದು ಇಲ್ದಿರ ಉದುರೋಯ್ತು. ತಿರುಗಿ ಟ್ರೀಟ್ಮೆಂಟ್ ತೊಗೊಂಡು ಇವಾಗ ಕವರ್ ಆಗ್ತೈತೆ, ಇವಾಗ ಡ್ಯೂಟಿ ಮಾಡ್ತಾ ಇದ್ದಾನೆ. ಒಟ್ಟಾಗ ಆ ಟೈಮ್ನಲ್ಲಿ ಉಳಿತಾನೋ ಇಲ್ವೋ ಅನ್ನೋ ಮಟ್ಟಕ್ಕೆ ಬಂದುಬಿಡ್ತು. ಒಂದು 5 ಲಕ್ಷ ಗಂಟೆ ಖರ್ಚಾಯಿತು ಹಾಸ್ಪಿಟ್ಲ್ ಬಾಪಿಸ್ಟ್ನಲ್ಲಿ ಅಡ್ಮಿಟ್ ಮಾಡಿ ಆ ಟೈಮ್ನಲ್ಲಿ ಅಲ್ಲಿ ತೊಗೊಂಡ್ರು ಬಾಪಿಸ್ಟಲ್ಲಿ ಎಲ್ಲ ಚೆಕ್ ಮಾಡಿ ಒಂದು 5 ಲಕ್ಷ ಖರ್ಚಾಯಿತು. ಏನು ಮಾಡೋಕ್ಕಾಗುತ್ತೆ ಅಲ್ವಾ. ನೀವು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟದಲ್ಲಿ ಹುಟ್ಟಿ ಬೆಳೆದಿರಾ, ನಿಮಗೆ ನೀವೇ ಹೇಳಿದ್ರಿ ಇವಾಗಷ್ಟೇ ತುಂಬ ಭಯದಲ್ಲಿ ಬೆಳೆದಿದ್ರಿ ಅಂತ. ನಮ್ಮ ಈ ಟೈಮ್ನಲ್ಲಿ ವಾತಾವರಣ ಹೆಂಗಿದೆ ಅಂದರೆ ನಮ್ಮ ವಯಸ್ಸಿಗೆ ನಾವು ಏನು ಅಷ್ಟೇನು ಕಷ್ಟಪಟ್ಟಿಲ್ಲ ನಾವು, ಆದ್ರೂ ತುಂಬ ಭಯ ಪಡ್ತೀವಿ. ನೀವು ನಮಗೆ ಮಕ್ಕಳಾಗಿ ಏನು ಹೇಳ್ತೀರಾ? ಏನು ಹೇಳಕ್ಕೆ ಧೈರ್ಯ ತಗೊಬೇಕಮ್ಮ. ನಿಮಗೆ ನಮ್ಮ ಕಾಲದಲ್ಲಿ ಊಟಕ್ಕೆ ಅವಣಿಸ್ಕೊಳ್ಳೋದು ಊಟಕ್ಕೆ ಅದಕ್ಕೆ ಇದಕ್ಕೆ ಬಾಧೆ, ನಮ್ಗೆ ಆ ಥರ ಇತ್ತು ಬಾಧೆಗಳು. ತೋಟದಲ್ಲಿ ದುಡಿಯೋದು, ಆಚೆ ಕೆಲಸ ಮಾಡೋದು, ಆ ಥರ ಇದ್ದು ನಾವು ಆ ಥರ ದೊಡ್ಡವ್ರಿಗೆ ಭಯ ಪಟ್ಕೊಂಡು ರಂಗೋಲಿ ಕಲಿ ಅದು ಕಲಿ ಇದು ಕಲಿ ಆ ಥರ ನಮಗಿತ್ತು. ಇವಾಗ ನಿಮ್ಗೆ ಓದು ಐತೆ, ಓದಿನಿಂದ ನಿಮ್ಗೆ ಭಯ ಐತೆ. ಹೆಂಗೆ ನಾಳೆ ಬೆಳಗ್ಗೆ ಓದಿದ್ರೆ ಓದಬೇಕು, ಈ ಟಿವಿಗಳು ಇದು ಫೋನ್ಗಳಿಂದ ಯಾವ್ಯಾವ ಬರ್ತಾ ಇರ್ತೈತೆ, ಆ ತಲೆ ಅಲ್ಲೋಗಿರ್ತೈತೆ, ಈ ಓದು ಪಕ್ಕಕ್ಕೆ ಇಟ್ಟಿರ್ತೀರ, ತಿರುಗಿ ಇದು ಫಾಸ್ಟಾಗಿ ಓದಬೇಕು ಅಂದಾಗ ಭಯ ಬರುತ್ತೆ. ಸೃಷ್ಟಿ ಇವಾಗ ಈ ಕ್ಯಾಂಪಸ್ನಿಂದ ಇನ್ನೊಂದು ಕ್ಯಾಂಪಸ್ಗೆ ಹೋಗ್ತಾ ಇದೆ, ನೀವು ನಮ್ಮ ಜೊತೆ ಬರ್ತೀರಾ? ಅದ್ರ ಬಗ್ಗೆ ಅವಕಾಶ ಸಿಕ್ಕಿದರೆ ಬರ್ತೀನಿ, ಅವಕಾಶ ಸಿಕ್ಕಿಲ್ಲ ಅಂದರೆ ಇಲ್ಲ. ಯಾಕಂದರೆ ಇವಾಗ ನಂದು ಓವರ್ ಆಗೈತೆ, ಆಯಿತಾ, ಏಜ್ ಓವರ್ ಆಗೈತೆ. ಇದರಿಂದ ಅಮ್ಮ ಇವರು ಜಿ ಎನ್ ಮೇಡಮ್ ಆಗಿದ್ದರೆ ಇನ್ನೂ ರಿಕ್ವೆಸ್ಟ್ ಮಾಡಿಕೊಂಡು ಇನ್ನೂ ಸ್ವಲ್ಪ ದಿವಸ ನಾನು ಮಾಡ್ತಾಯಿದ್ದೆ. ಇವಾಗ ಯಾಕಂದರೆ ಇದಕ್ಕೆ ಹೋಗೈತೆ, ಯಾವುದಪ್ಪ ಅಂದರೆ ಮಣಿಪಾಲ್. ಓಕೆ, ಅವರೇನನ್ನ ಕೊಟ್ಟರೆ ನಾನು ಮಾಡೋಕ್ಕೆ ತುಂಬ ಇಷ್ಟ, ತುಂಬ ಇಷ್ಟ. ನಾನು ಇನ್ನೂ ಗಟ್ಟಿಗಿರೋ ಗಂಟ ಮಾಡಬೇಕು ಸ್ಕೂಲ್ ಕಾಲೇಜಲ್ಲಿ ಅನ್ನೋದು ನಂಗೆ ತುಂಬ ಇಷ್ಟ ಐತೆ. ಅವರು ಅವಕಾಶ ಕೊಟ್ಟರೆ ನನಗೆ ತುಂಬ ಕಾಲೇಜು ಅಂದರೆ ತುಂಬ ಇಷ್ಟ, ನನ್ನ ಜೀವ, ನನಗೆ ಪ್ರಾಣ ಹೇಳಬೇಕಂದ್ರೆ ನನ್ನ ಲೈಫ್ ಎಲ್ಲ ನನ್ನ ಸ್ಕೂಲು ಕಾಲೇಜ್ನಲ್ಲೇ ನಾನು ಬಂದೆ ಒಂದು 35 ವರ್ಷದಿಂದ. ನಾನು ಇವತ್ತೊಂದು ದಿವಸ ದೂರ ಆಗ್ತಾಯಿದ್ದೀನಿ ಅಂದರೆ ನನಗೆ ನೋವೇ ಆಗ್ತಾಯಿತ್ತು ಅಲ್ಲ ಮಾತಿಗೆ. ಅದು ಅವ್ರ ಅವಕಾಶ ಕೊಟ್ಟರೆ ನಾನು ಮಾಡ್ತೀನಿ, ಇನ್ನೂ ಗಟ್ಟಿಗಿದ್ದೀನಿ, ನನಗಿನ್ನೂ ಮಾಡೋ ಹುಮ್ಮಸ್ಸು ಐತೆ, ಶಕ್ತಿ ಐತೆ. ಅವ್ರ ಅವಕಾಶ ಕೊಟ್ಟು ಮಾಡಿ ಅಂದರೆ ನಾನು ಇನ್ನೂ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ನಮ್ಮ ಅಂತ ಅವಕಾಶ ನಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ. ಆಯ್ತಮ್ಮ, ಥ್ಯಾಂಕ್ ಯು ಸೋ ಮಚ್. ಆಯ್ತಮ್ಮ, ಥ್ಯಾಂಕ್ ಯು, ಸಂತೋಷ. ಬನ್ನಿ ಯಾವಾಗಾದ್ರೆ, ಬನ್ನಿ, ನಿಮ್ಮಂಥ ಪ್ರೀತಿ ನಮ್ಗೆ ಬೇಕು. ಥ್ಯಾಂಕ್ ಯು ಆಂಟಿ, ಥ್ಯಾಂಕ್ ಯು ಸೋ ಮಚ್.